ವಿದ್ಯುತ್ ಬಿಲ್ ಕಟ್ಟೋಕ್ಕಿಲ್ಲ, ವಿನಾಯಿತಿ ಹಣ ಪಾವತಿಸದೇ ಇದ್ರೆ ಪವರ್ ಕಟ್, ಇಂಧನ ಇಲಾಖೆ. ಕೃಷಿ ಹೊಂಡದಲ್ಲಿ ಮುಳುಗಿದ ನಾಲ್ವರ ಮಕ್ಕಳ ಸಾವು, ಗೋಕಾಕ್ ತಾಲೂಕಿನ ಅಜ್ಜನಕಟ್ಟಿ ಗ್ರಾಮದ ಘಟನೆ. ಮುಸ್ಲಿಂ ಎಂಬ ಕಾರಣಕ್ಕೆ ಚಿಕಿತ್ಸೆ ನಿರಾಕರಣೆ, ಆಂಬ್ಯುಲೆನ್ಸ್ನಲ್ಲೇ ಪ್ರಸವಿಸಿದ ಯುವತಿ, ಮಗು ಸಾವು, ಘಟನೆಗೆ ತೀವ್ರ ಆಕ್ರೋಶ. ರಾಜಸ್ಥಾನದ ಭರತ್ಪುರ್ ಜಿಲ್ಲೆಯ ಘಟನೆ. ಪ್ರೀತಿಸಿ ಮದುವೆಯಾದ ಪತ್ನಿಯನ್ನು ಕೊಲೆಗೈದ ಪೊಲೀಸ್ ಪೇದೆ ಸೇರಿ 7 ಜನರ ಬಂಧನ. ವಿಜಯಪುರ ನಗರದ ಆದರ್ಶ್ ನಗರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಕಲ್ಲು ತೋರಾಟಕ್ಕೆ ಪೊಲೀಸರ ದೌರ್ಜನ್ಯವೇ ಕಾರಣ ಆರೋಪ. ಹುಬ್ಬಳ್ಳಿಯ ಮಸೀದಿಯಲ್ಲಿ ಶುಕ್ರವಾರದ ನಮಾಜ್ಗೆ ಮುಸ್ಲಿಮರು ಸೇರಲಿಲ್ಲ ಸ್ಥಳೀಯರು. ಕರ್ನಾಟಕ ಕೇರಳ ಗಡಿ ತೆರವುಗೊಳಿಸಲು ಸಾಧ್ಯವಿಲ್ಲ, ಗೌಡರ ಪತ್ರಕ್ಕೆ ಸಿಎಂ ಉತ್ತರ. ಕರ್ನಾಟಕದಲ್ಲಿ ಒಂದೇ ದಿನ 16 ಮಂದಿಗೆ ಕೊರೋನಾ ಪಾಸಿಟಿವ್, 144ಕ್ಕೆ ಏರಿದ ಸೋಂಕಿತರ ಸಂಖ್ಯೆ. ಚುಯಿಂಗಮ್ ಮಾರಾಟ ನಿಷೇಧಿಸಿದ ಹರಿಯಾಣ ಸರ್ಕಾರ. ರಾಷ್ಟ್ರಧ್ವಜ ತಲೆ ಕೆಳಗಾದರೂ ಕ್ಯಾರೆ ಎನ್ನದ ಗ್ರಾಮ ಪಂಚಾಯಿತಿ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಲೆದೇವರಗುಡ್ಡ ಗ್ರಾಮ ಪಂಚಾಯಿತಿ ಘಟನೆ. ಲಾಕ್ಡೌನ್ ವೇಳೆಯಲ್ಲೇ ಭಾರತೀಯ ಸೇನೆಯಿಂದ ಭರ್ಜರಿ ಬೇಟೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಳೆದ 24 ಗಂಟೆಗಳ ಅವಧಿಯಲ್ಲಿ ದೇಶದೊಳಗೆ ನುಸುಳಲು ಯತ್ನಿಸಿದ 9 ಮಂದಿ ಉಗ್ರರನ್ನು ಸದೆಬಡೆದ ಭಾರತೀಯ ಸೇನೆ. ಲಾಠಿಯೇ ಎಲ್ಲವೂ ಅಲ್ಲ, ಮಾನವೀಯ ಸ್ಪಂದನೆ ಮೂಲಕ ಜನಮನ ಗೆದ್ದ ಚಿಕ್ಕಮಗಳೂರಿನ ನಗರ ವೃತ್ತ ನಿರೀಕ್ಷಕ ಸಲೀಂ ಅಬ್ಬಾಸ್. 8 ಬಾಲಕಿಯ ಮೇಲೆ ಅತ್ಯಾಚಾರ, ಕೊಲೆ, 19 ವರ್ಷದ ಯುವಕನ ಬಂಧನ. ನೋಯ್ಡಾದ ಸಲ್ಲಾಪುರ ಘಟನೆ. ಸರಣಿ ಟ್ವೀಟ್ ಮೂಲಕ ಶೋಭಾ ಕರಂದ್ಲಾಜೆ ವಿರುದ್ಧ ಶಾಸಕ ಜಮೀರ್ ಅಹಮದ್ ಖಾನ್ ವಾಗ್ದಾಳಿ. ಕಲ್ಲಿದ್ದಲು ಗಣಿಯ ಸ್ಫೋಟ, 11 ಕಾರ್ಮಿಕರು ಸ್ಥಳದಲ್ಲೇ ಸಾವು. ಕೊಲಂಬಿಯಾದ ವಗೋಟಾ ಸಮೀಪದ ಕೋಕನಬಾ ಗಣಿ ಪ್ರದೇಶದಲ್ಲಿನ ಘಟನೆ. ದೀಪ ಹಚ್ಚಿ ಎಂದರೆ ದೀಪಾವಳಿಯೇ ಮಾಡಿಬಿಟ್ಟರು, ಬೆಂಗಳೂರಿನಲ್ಲಿ ಪಟಾಕಿ ಸಂಭ್ರಮ. 9 ಗಂಟೆಗೆ ದೀಪ ಹಚ್ಚಿ ಎಂಬ ಪ್ರಧಾನಿ ಕರೆಗೆ ಪಟಾಕಿ ಸಿಡಿಸಿದ ಜನರು, ಮನೆಯಲ್ಲಿ ಭಾರಿ ಬೆಂಕಿ ಅವಘಡ. ರಾಜಸ್ಥಾನದ ಜೈಪುರದ ವೈಶಾಲಿ ನಗರದ ಘಟನೆ. ರೋಗ ಧರ್ಮ ಹೇಳಿ ಬರುವುದಿಲ್ಲ, ಇದು ಎಲ್ಲರೂ ಒಗ್ಗೂಡಿ ಅದರ ವಿರುದ್ಧ ಹೋರಾಡುವ ಸಮಯ ಎಂದು ಮುಸ್ಲಿಮರನ್ನು ದ್ವೇಷಿಸುವವರ ವಿರುದ್ಧ ವಾಗ್ದಾಳಿ ನಡೆಸಿದ ಸಿಎಂ ಜಗನ್ಮೋಹನ್ ರೆಡ್ಡಿ. ದೀಪ ಹಚ್ಚಿ ಎಂದರೆ ಗುಡ್ಡಕ್ಕೆ ಬೆಂಕಿ ಹಚ್ಚಿ ಪರಾರಿಯಾದ ಕಿಡಿಗೇಡಿಗಳು. ಬೆಳತಂಗಳಿ ತಾಲೂಕಿನ ಇಳಂತಿಲ ಗ್ರಾಮದ ಜೋಗಿಬೆಟ್ಟು ಘಟನೆ. ಯಾರೋ ಮಾಡಿದ ತಪ್ಪಿಗೆ ಇಡೀ ಸಮುದಾಯವನ್ನು ದ್ವೇಷಿಸುವುದು ಸರಿಯಿಲ್ಲ, ಬಿಜೆಪಿ ಶಾಸಕ ಮಹೇಶ್ ಕುಮಟಳ್ಳಿ. ದೇಶಕ್ಕೆ ಬೇಕಾಗಿರೋದು ದೀಪಗಳಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ಅವರಂತಹ ಮಹಾಪುರುಷರು ಸಾರಿದ ಸಂದೇಶಗಳು. ಶಾಸಕ ಸತೀಶ್ ಜಾರಕಿಹೊಳಿ.